ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನೀಶ್ ಉಮೇಶ್ ಅಂಗಡಿ. ನಾನು 8ನೇ ತರಗತಿಯ ಎ ವಿಭಾಗದ ವಿದ್ಯಾರ್ಥಿ. ನಾನು COVID-19 ಸಾಂಕ್ರಾಮಿಕ ಸಮಯದಲ್ಲಿ ವಿದ್ಯಾರ್ಥಿಗಳ ಪಾತ್ರದ ಬಗ್ಗೆ ಮಾತನಾಡುತ್ತಿದ್ದೇನೆ. COVID-19 ವೈರಸ್ನಿಂದ ಸಾಂಕ್ರಾಮಿಕವಾದರೆ ನಾವು ಧೈರ್ಯದಿಂದ ಎದುರಿಸಬೇಕು. ಅದಕ್ಕೆ ಕೂಡಲೇ ಸರಿಯಾದ ಚಿಕಿತ್ಸೆಯನ್ನು ನುರಿತ ವೈದ್ಯರಿಂದ ತೆಗೆದುಕೊಂಡರೆ ಗುಣಮುಖವಾಗುತ್ತದೆ. ನಾವು ಶಾಲೆಯಲ್ಲಿ ಇರುವಾಗ SMS ಎಂಬ ಸೂತ್ರವನ್ನು ಪಾಲಿಸಬೇಕು, ಅಂದರೆ ಸೋಷಿಯಲ್ ಡಿಸ್ಟೆನ್ಸಿಂಗ್, ಮಾಸ್ಕ್, ಸ್ಯಾನಿಟೈಸರ್ ಹಾಗೂ ಕೈಯನ್ನು ಸೋಪಿನಿಂದ ಮತ್ತು ನೀರಿನಿಂದ ಪದೇ ಪದೇ ತೊಳೆಯಬೇಕು. ಕೆಮ್ಮು ಹಾಗೂ ಸೀನು ಬಂದರೆ ಬಾಯಿ ಮತ್ತು ಮೂಗಿಗೆ ನಮ್ಮ ಕೈ ತೋಳದಿಂದ ಅಡ್ಡಲಾಗಿ ಹಿಡಿದು ಸೀನಬೇಕು ಮತ್ತು ಗುಂಪು ಗುಂಪಾಗಿ ಇರುವುದನ್ನು ತಪ್ಪಿಸಬೇಕು. ಹಾಗೆ COVID-19 ವೈರಸ್ ಕುರಿತು ಜನರಿಗೆ ಅರಿವನ್ನು ಮೂಡಿಸಬೇಕು ಮತ್ತು ಕಡ್ಡಾಯವಾಗಿ 2 ಡೋಸ್ ವ್ಯಾಕ್ಸಿನ್ ತಪ್ಪದೆ ಹಾಕಿಸಿಕೊಳ್ಳಬೇಕು. ಸರಿಯಾದ ವೇಳೆಗೆ ಊಟ, ನಿದ್ರೆ ಮತ್ತು ಧ್ಯಾನ ಮಾಡುತ್ತಿರುವಾಗ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಆರೋಗ್ಯವಂತರಾಗಿರಬಹುದು. ಒಂದು ವೇಳೆ ಯಾರಿಗಾದರೂ ಕೆಮ್ಮು, ಶೀತ ಮತ್ತು ಜ್ವರ ಕಾಣಿಸಿಕೊಂಡರೆ ತಕ್ಷಣ ತಡ ಮಾಡದೆ ವೈದ್ಯರನ್ನು ಭೇಟಿಯಾಗಿ ತಪಾಸಣೆ ಮಾಡಿಸಿ ಔಷಧ ಉಪಚಾರವನ್ನು ತೆಗೆದುಕೊಳ್ಳಬೇಕು. ಹಾಗೆಯೇ ಆನ್ಲೈನ್ನಲ್ಲಿ ಶಾಲೆಯ ಗುರುಗಳು ಹೇಳಿಕೊಡುವ ಪಾಠವನ್ನು ಸರಿಯಾಗಿ ಕೇಳಬೇಕು. ಧನ್ಯವಾದಗಳು. ಸಾಯಿರಾಮ್.